ಇಂದೇ ಡೌನ್ಲೋಡ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ಶೋಗಳನ್ನು ಆನಂದಿಸಿ. ಅದೇ ಹಸ್ಬೆಂಡ್ ಕನ್ನಡದಲ್ಲಿ ಶುಭೋದಯ, ಇಂಗ್ಲೀಷಲ್ಲಿ ಹಸ್ಬೆಂಡ. ಅದ ನೀವು ಮುಂಚೆ ಎಲ್ಲ ಬೆಂಕಿ ಚಂಡ್ ತರ ಇದ್ರಲ್ವಾ, ಅದು ಸ್ವಲ್ಪ ಕಮ್ಮಿ ಆಗ್ಲಿ ಅಂತ ಹಸ್ಬೆಂಡು ಅಂತ ಕರೆಯಕ್ ಶುರು ಮಾಡಿದೆ. ಅದೇ ಅಭ್ಯಾಸ ಆಗಿತ್ತು. ಹಸ್ಬೆಂಡು ಅದ್ ಯಾವ್ದೋ ಇದೆ ಅಲ್ವಾ, ಏನದು ಇನ್ಸ್ಟಾಗ್ರಾಮು, ಅದ್ರಲ್ಲಿ ನಮ್ಮಿಬ್ರು ಜೋಡಿ ಫುಲ್ ಫೇಮಸ್ ಅಂತೆ. ಇದ್ಯಾರು ಹೇಳಿದ್ರು ನಿಮ್ಗೆ? ನಮ್ ಗಣೇಶಬ್ಬು. ಹಸ್ಬೆಂಡು ತಿಂಡಿ ಬೇಡ. ನೆನ್ನೆ ರಾತ್ರಿ ಕುಡ್ದಿದ್ ನಶೆ ಇಳ್ದೇ ಇರೋ ಹಾಗೆ ಕೋಪನೂ ಇಳ್ದಿಲ್ವಾ? ನಶೆ ಗಿಶೆ ಎಲ್ಲ ಏನಿಲ್ಲ, ನಿಮ್ ಶನಿ ದಶೆ ತರ ಕಾಟ ಕೊಡ್ತಾ ಇದ್ರೆ ಸಾಕು. ಹಸ್ಬೆಂಡು, ನನ್ನಿಂದ ನಿಮ್ಗೆ ಬೇಜಾರಾಗಿದೆ ಅಂತ ನಂಗೆ ಗೊತ್ತು. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ಆದ್ರೆ ನನ್ನ ಮೇಲೆ ಕೋಪ ಮಾತ್ರ ಮಾಡ್ಕೋಬೇಡಿ. ಸರಿ, ನನಗೆ ಇನ್ನೊಂದು ಮದುವೆ ಮಾಡಿಸ್ಬೇಕಂತ ಹೆಂಗ್ರಿ ಡಿಸೈಡ್ ಮಾಡಿದ್ರಿ ನೀವು? ಮನ್ಸಾದ್ರೂ ಹೆಂಗ್ ಬಂದ್ರಿ ನಿಮ್ಗೆ? ನೀವು ಮದ್ವೆಗೆ ಒಪ್ಪಿದ್ದೀರಾ ಅಂದ್ರು, ಅದಕ್ಕೆ. ಇಷ್ಟ ಜನ ನಾನು ಅರ್ಥ ಮಾಡ್ಕೊಂಡಿರೋದು ನೀವು. ಸರಿ, ಮದ್ವೆ ಅಂದ್ರೆ ಮಕ್ಕಳಾಟನ? ಮದ್ವೆ ಆದ್ಮೇಲೆ ಮಕ್ಳು ಆಗ್ಲೇಬೇಕು, ಅವ್ರ ಜೊತೆ ಆಟ ಆಡ್ಲೇಬೇಕಲ್ವಾ? ಕರ್ಮ, ನಿಮಗ್ ಬುದ್ಧಿ ಹೇಳಕ್ ಬಂದಲ್ಲ ನಾನು. ಹಾಗಂತ ನಿಮ್ಗೆ ಬುದ್ಧಿ ಇಲ್ಲ ಅಂತ ಅನ್ಕೋಬಿಡಿ ಹಸ್ಬೆಂಡು, ನೀವು ತುಂಬಾ ಬುದ್ಧಿವಂತರು ಅಂತ ನಂಗೆ ಗೊತ್ತು. ರೀ, ಒಂದ್ ವೇಳೆ ನಾನು ನಿಮ್ ಕಣ್ ಮುಂದೆ ಇನ್ನೊಂದು ಹುಡುಗಿನ ಮದ್ವೆ ಆಗಿದ್ರೆ ಏನ್ರಿ ಮಾಡ್ತಾ ಇದ್ರಿ? ಹೇಳ್ರಿ, ಏನ್ ಮಾಡ್ತಾ ಇದ್ರಿ? ಬೆಳಕು ಕೊಡೋ ಸೂರ್ಯನೂ ನೋಡ್ದೆ ಸಾಯೋವರೆಗೂ ಕತ್ಲಲ್ಲೇ ಜೀವನ ಕಳೀತಿದ್ದೆ. ಜಗತ್ತಿಗೆ ಬೆಳಕು ಕೊಡೋ ಆ ಸೂರ್ಯ ಮೇಲೆ ಇದ್ರೆ, ನನ್ನ ಬಾಳಿಗೆ ಬೆಳಕು ಕೊಡೋ ಈ ಸೂರ್ಯ ನನ್ನ ಮನಸ್ಸಲ್ಲೇ ಇರ್ತಾರೆ. ಹೋಗ್ಲಿ ಬಿಡಿ ಹಸ್ಬೆಂಡು, ಆಗದೆ ಇರೋ ಬಗ್ಗೆ ನಡೀದೇ ಇರೋದ್ ಬಗ್ಗೆ ಯಾಕೆ ಮಾತಾಡ್ಬೇಕು? ತಗೊಳ್ಳಿ, ತಿಂಡಿ ತಿನ್ನಿ. ನಿಮ್ಗೆ ಬರೀ ಬಾಯಿ ಮತ್ತಲ್ಲಿ ಬುದ್ಧಿ ಹೇಳಿದ್ರೆ ಕೇಳಲ್ಲ ನೀವು. ಮಾಡಿರೋ ತಪ್ಪಕ್ಕೆ ಸರಿಯಾಗಿ ಪನಿಷ್ಮೆಂಟ್ ಕೊಟ್ರೆ ಕೇಳೋದು. ಅಂದ್ರೆ ಶಿಕ್ಷೆ ಕೊಡ್ತೀರಾ? ಓ, ಸರಿಯಾಗಿ ಎದುರ್ಕೊಂಡಿದ್ದಾರೆ ಅನ್ಸುತ್ತೆ. ಇವರು ನಾಟಾಡ್ಸಕ್ಕೆ ಇದೇ ರೈಟ್ ಟೈಮ್. ಹೌದು, ನೀವು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕು. ಬೇಡ ಹಸ್ಬೆಂಡು. ಬೇಡ ಗಿಡ ಎಲ್ಲ ನಡೆಯಲ್ಲ. ಸರಿ ಹಸ್ಬೆಂಡು, ಆದ್ರೆ ರೂಮಿಂದ ಆಚೆ ಹೋಗಿ ಅಂತ ಮಾತ್ರ ಹೇಳ್ಬೇಡಿ. ಅದನ್ನ ಬಿಟ್ಟು ಬೇರೆ ಯಾವ ಶಿಕ್ಷೆ ಕೊಟ್ಟರು ಚಾಚು ತಪ್ಪದೆ ಪಾಲಿಸ್ತೀನಿ. ಅದೇ ಫಸ್ಟ್ ಪನಿಷ್ಮೆಂಟ್. ಹೋಗ್ರಿ ರೂಮಿಂದ ಆಚೆ ಹೋಗ್ರಿ. ಏನ್ ಹಸ್ಬೆಂಡ್ ನೀವು, ನಿಮ್ಮ ಅನ್ಯಾಯಕ್ಕೆ ಕೊನೆನೇ ಇಲ್ವಾ? ಸತ್ಯಕ್ಕೆ ಜಯನೇ ಇಲ್ವಾ? ಇವಾಗ ತಾನೇ ಆ ಶಿಕ್ಷೆ ಕೊಡ್ಬೇಡಿ ಅಂತ ಹೇಳ್ದೆ, ಅದನ್ನೇ ಕೊಡ್ತಿದ್ದೀರಾ ಅಲ್ವಾ? ಏಯ್, ಪಟ ಅಂತ ಮಾತಾಡ್ತಿರ್ಬೇಡಿ. ನಿಮ್ಗೆ ಏನು ಶಿಕ್ಷೆ ಕೊಡಬೇಕು ಅಂತ ನಾನು ಒಬ್ಬನೇ ಯೋಚನೆ ಮಾಡ್ಬೇಕು. ಹೋಗ್ರಿ ಆಚೆ ಹೋಗ್ರಿ ರೀ.